ಹಲೋ ಎಲ್ರಿಗೂ ನಮಸ್ಕಾರ. ಹೌದು ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಯಾವ ರೀತಿ 1 ರೂಪಾಯಿನೂ ಕೂಡ ಎಕ್ಸ್ಟ್ರಾ ನೀವು ಈಗ ಫೋನ್ ಪೇ ಅಥವಾ ಯಾವುದೇ ಗೂಗಲ್ ಪೇ ಅದರಲ್ಲಿ ನೀವು ರೀಚಾರ್ಜ್ ಅನ್ನ ಮಾಡಿದ್ದೆ ಆದ್ರೆ ನಿಮ್ಗೆ 1 ರೂಪಾಯಿ ಹಾಗೂ ಒಂದು ಎಕ್ಸ್ಟ್ರಾ ಚಾರ್ಜ್ ಅನ್ನ ತಗೋತಾರೆ. 1 ರೂಪಾಯಿ 2 ರೂಪಾಯಿ ಆಗಿರ್ಬೋದು ಅಥವಾ 3 ರೂಪಾಯಿ 4 ರೂಪಾಯಿ ಗಂಟನೂ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ. ಈ ಒಂದು ಎಕ್ಸ್ಟ್ರಾ ಚಾರ್ಜ್ ಇಲ್ಲದಂತೆ ನೀವು ಒಂದು ರೀಚಾರ್ಜ್ ಅನ್ನ ಮಾಡ್ಕೋಬಹುದಾಗಿರುತ್ತೆ. ಅದು ಯಾವ ರೀತಿ ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ದಯವಿಟ್ಟು ಯಾರಿನ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಅನ್ನ ಮಾಡಿ ಬನ್ನಿ. ಇವಾಗ ಇವತ್ತು ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ನೀವೇನಾದ್ರೂ ಫೋನ್ ಪೇ ಅಥವಾ ಗೂಗಲ್ ಪೇ ಇನ್ನ ಹಲವಾರು ರೀತಿಯ ಆಪ್ಗಳ ಮುಖಾಂತರ ನೀವು ರೀಚಾರ್ಜ್ ಅನ್ನ ಮಾಡ್ಕೊಳಕ್ಕೆ ಹೋದ್ರೆ ನಿಮ್ಗೆ ಈಗ 75 ರೂಪಾಯಿ ಕರೆನ್ಸಿ ಇದ್ರೆ 76 ರೂಪಾಯಿಯನ್ನ ತೋರಿಸುತ್ತೆ. ಈಗ 90 ರೂಪಾಯಿ ಇದ್ರೆ 91 ರೂಪಾಯಿ ತೋರಿಸುತ್ತೆ. 1 ರೂಪಾಯಿನ ಅವರು ಸರ್ವಿಸ್ ಚಾರ್ಜ್ ಅಂತ ಎಕ್ಸ್ಟ್ರಾ ಚಾರ್ಜ್ ಮಾಡಿ ನಮ್ಮ ಒಂದು ಅಕೌಂಟ್ ಇಂದ ಅದರ ಜೊತೆಲೆ ಕಟ್ ಆಗಿರುತ್ತೆ. ಅದು ಕೂಡ 75 + 1 76 ರೂಪಾಯಿ ಅಂತ ಬಂದಿರುತ್ತೆ. ಈ ರೀತಿ ಎಕ್ಸ್ಟ್ರಾ ಕಟ್ ಆಗ್ತಾನೆ ಇರುತ್ತೆ ಪ್ರತಿ ಸತಿ ರೀಚಾರ್ಜ್ ಮಾಡಿದಾಗ್ಲೂ. ಅದಕ್ಕೆ ಈಗ ಒಂದು ಬೆಸ್ಟ್ ಟ್ರಿಕ್ಸ್ ಅನ್ನ ಹೇಳ್ಕೊಡ್ತೀನಿ. ಈ ಒಂದು ಟ್ರಿಕ್ಸ್ ಅನ್ನ ಬಳಸಿ ಅದಕ್ಕೂ ಮುಂಚೆ ಯಾವ ರೀತಿ ಕಟ್ ಆಗುತ್ತೆ ಅಂತ ಈಗ ನಾನು ಲೈಫ್ ಪ್ರೂಫ್ ತೋರಿಸ್ತೀನಿ. ಈಗ ಎಕ್ಸ್ಟ್ರಾ ಹೆಂಗ್ ಆಗ್ತಾ ಇತ್ತು ಅಂತ ಈಗ ನಾನು ಫೋನ್ ಪೇ ಅಲ್ಲಿ ತೋರಿಸ್ತೀನಿ. ಈಗ ನಿಮ್ಗೆ ಒಂದು ನಾನು ಸ್ಕ್ರೀನ್ ಮೇಲೆ ಹೋಗಿ ತೋರಿಸ್ತೀನಿ. ಫ್ರೆಂಡ್ಸ್, ನಾನು ಮೊದಲಿಗೆ ಫೋನ್ ಪೇನ ಓಪನ್ ಮಾಡ್ಕೋತಾ ಇದ್ದೀನಿ. ಓಪನ್ ಮಾಡ್ಕೊಂಡ ನಂತರ ಈಗ ಇಲ್ಲಿ ರೀಚಾರ್ಜ್ ಅನ್ನೋ ಒಂದು ಆಪ್ಷನ್ ಗೆ ಹೋಗ್ತೀನಿ. ನೋಡ್ಬೋದು ನೀವು, ಈಗ ನಾನು ರೀಚಾರ್ಜ್ ಅನ್ನೋ ಆಪ್ಷನ್ಗೆ ಹೋಗ್ತೀನಿ. ಮೊಬೈಲ್ ರೀಚಾರ್ಜು ಇಲ್ಲಿ ನಂಬರನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಇಲ್ಲಿ ನೋಡ್ಬೋದು ನೀವು, ಈಗ ನಾನು 75 ಅಂತ ಸುಮ್ಮನೆ ಎಕ್ಸಾಂಪಲ್ ತೋರಿಸ್ತೀನಿ. ಈಗ 75 ಅಂತ ಕ್ಲಿಕ್ಕನ್ನು ಮಾಡಿಕೊಂಡೆ. ಇಲ್ಲಿ ನೋಡ್ಬೋದು 75 ರೂಪಾಯಿ ರೀಚಾರ್ಜ್ ಇದೆ. ಈ ಒಂದು ಜಿಯೋ ನಂಬರ್ ಇದು, 75 ರೂಪಾಯಿ ರೀಚಾರ್ಜ್ ಇದೆ. ಪ್ರೊಸೀಡ್ಸ್ ಪೇ ಮೇಲೆ ಕ್ಲಿಕ್ಕನ್ನು ಮಾಡಿದ್ರೆ ನೋಡ್ಬೋದು ಇಲ್ಲಿ ನಿಮಗೆ 75 + 1 ಪ್ಲಾಟ್ಫಾರ್ಮ್ ಫೀಸ್ ಅಂತ 1 ರೂಪಾಯಿ ಇದೆ. 75 ರೂಪಾಯಿ ರೀಚಾರ್ಜ್ ಅಮೌಂಟ್ ಇದೆ. ಒಟ್ಟು 76 ರೂಪಾಯಿನ ಕೇಳ್ತಾ ಇದೆ. ಇದು ಇದನ್ನ ಯಾವ ರೀತಿ 75 ರೂಪಾಯಿಗೆ ರೀಚಾರ್ಜ್ ಮಾಡ್ಕೊಳ್ಳೋದು ಅಂತ ಈಗ ನಾನು ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಆ ರೀತಿ ಬಂದ್ಬಿಡುತ್ತೆ 75 ರೂಪಾಯಿಗ. ನೀವು ಎಕ್ಸಾಂಪಲ್ 75 ರೂಪಾಯಿ ರೀಚಾರ್ಜ್ ಮಾಡಿದ್ರೆ 1 ರೂಪಾಯಿ 2 ರೂಪಾಯಿ 3 ರೂಪಾಯಿ ಆ ತರ ಎಕ್ಸ್ಟ್ರಾ ಚಾರ್ಜ್ ಅನ್ನ ಅದು ಫೋನ್ ಪೇ ಅಥವಾ ಬೇರೆ ಒಂದು ಪ್ಲಾಟ್ಫಾರ್ಮ್ ಗಳು ಚಾರ್ಜ್ ಅನ್ನ ಮಾಡ್ತಾ ಇರುತ್ತೆ. ಈಗ ನಾನು ಮೊದಲನೇದಾಗಿ ಈ ಒಂದು ವಿಡಿಯೋದಲ್ಲಿ ಜಿಯೋ ನಂಬರ್ಗಳು ಎಲ್ಲಾ ಒಂದು ಜಿಯೋ ನಂಬರ್ಗಳು ಯಾವ ರೀತಿ ಈಗ ಫೋನ್ ಜಿಯೋ ಫೋನ್ ಅಲ್ಲಿರೋ ನಂಬರ್ ಕೂಡ ರೀಚಾರ್ಜ್ ಮಾಡಬಹುದು. ಮಾಮೂಲಿ ಜಿಯೋ ನಂಬರ್ ಕೂಡ ಈ ಒಂದು ಟ್ರಿಕ್ಸ್ ಅನ್ನ ಇಟ್ಕೊಂಡು ನೀವು ಕರೆಕ್ಟ್ ಆಗಿ 75 ರೂಪಾಯಿಗೆ ರೀಚಾರ್ಜ್ ಮಾಡಿದ್ರೆ 75 ರೂಪಾಯಿಗೆ ಅಮೌಂಟ್ ಅನ್ನ ಕೊಟ್ಟು ನೀವು ರೀಚಾರ್ಜ್ ಅನ್ನ ಮಾಡ್ಕೋಬಹುದು. 1 ರೂಪಾಯಿ ಕೂಡ ಎಕ್ಸ್ಟ್ರಾ ಕಟ್ ಆಗೋದಿಲ್ಲ ಈ ಒಂದು ಟ್ರಿಕ್ಸ್ ಅನ್ನ ಬಳಸಿದ್ರೆ. ಈಗ ನಾನು ಆ ಟ್ರಿಕ್ಸ್ ಅನ್ನ ಬಳಸೋಕ್ ಮುಂಚೆ ನೀವು ಮೈ ಜಿಯೋ ಅನ್ನೋ ಒಂದು ಜಿಯೋದವರು ಒಂದು ಆಪ್ ಅನ್ನ ಬಿಟ್ಟಿದ್ದಾರೆ, ಮೈ ಜಿಯೋ ಆಪ್. ಅದನ್ನ ನೀವು ಡೌನ್ಲೋಡ್ ಮಾಡ್ಕೊಂಡು ಇನ್ಸ್ಟಾಲ್ ಅನ್ನ ಮಾಡ್ಕೊಂಡು ನಿಮ್ಮ ಒಂದು ಜಿಯೋ ನಂಬರ್ ಇಂದ ರಿಜಿಸ್ಟರ್ ಆಗಬೇಕಾಗುತ್ತೆ. ಈಗ ನಾನು ಅದನ್ನ ಸ್ಕ್ರೀನ್ ಮೇಲೆ ಹೋಗಿ ತೋರಿಸ್ ನೋಡಬಹುದಾಗಿರುತ್ತೆ. ಫ್ರೆಂಡ್ಸ್, ಇಲ್ಲಿ ನಾನು ಮೈ ಜಿಯೋ ಆಪ್ ಅನ್ನ ಓಪನ್ ಮಾಡ್ತೀನಿ. ನೋಡಿ, ಮೈ ಜಿಯೋ ಆಪ್ ಅನ್ನ ಪ್ಲೇಸ್ಟೋರ್ ಅಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಆದ ನಂತರ ರಿಜಿಸ್ಟರ್ ಅನ್ನ ಮಾಡ್ಕೋಬೇಕಾಗುತ್ತೆ. ಈಗ ನಾನು ಮೈ ಜಿಯೋ ಆಪ್ ಅನ್ನ ಓಪನ್ ಮಾಡ್ತಾ ಇದ್ದೀನಿ. ನೀವು ನೋಡಬಹುದು ಈ ರೀತಿ ಒಂದು ಇಂಟರ್ಫೇಸ್ ಬರ್ತಾ ಇದೆ. ಇಲ್ಲಿ ನೀವು ನಿಮ್ಮ ಒಂದು ಇಲ್ಲಿ ಪರ್ಮಿಷನ್ ಕೇಳುತ್ತೆ, ಅಲೋ ಅಂತ ಕೊಡಿ. ನೀವು ಮೈ ಜಿಯೋ ಆಪ್ಗೆ ಹೋದ್ರೆ ಇಲ್ಲಿ ರೀಚಾರ್ಜ್ ಅನ್ನೋ ಒಂದು ಆಪ್ಷನ್ ಕಾಣ್ತಾ ಇರ್ಬೋದು ನಿಮ್ಗೆ. ಇಲ್ಲಿ ಕೆಳಗಡೆ ಇರುತ್ತೆ, ತೋರಿಸ್ತೀನಿ ನೋಡಿ. ಇಲ್ಲಿ ಕ್ಲಿಕ್ ಅನ್ನ ಮಾಡ್ತಿದ್ದೀನಿ. ಇಲ್ಲಿ ಕೆಳಗಡೆ ರೀಚಾರ್ಜ್ ಅನ್ನೋ ಒಂದು ಆಪ್ಷನ್ ಇದೆ, ಇದ್ರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಇಲ್ಲಿ ಜಿಯೋ ಫೋನ್ ಪ್ಲಾನ್ ಆಗಿದ್ರೆ ಇಲ್ಲಿ ಜಿಯೋ ಫೋನ್, ಮಾಮೂಲಿ ಜಿಯೋ ಫೋನ್ ಗೊತ್ತಲ್ಲ ನಿಮ್ಗೆ, ಆ ಪ್ಲಾನ್ ಆಗಿದ್ರೆ ಇಲ್ಲಿ ಜಿಯೋ ಪ್ಲಾನ್ ಫೋನ್ ಪ್ಲಾನ್ಸ್ ಎಲ್ಲ ತೋರಿಸ್ತಾ ಇರುತ್ತೆ. ಇಲ್ಲಿ ನೋಡಿ, ನಾನೀಗ ಲಾಸ್ಟ್ 75 ರೂಪಾಯಿದು ಒಂದು ಪ್ಲಾನ್ ಅನ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೀವು ಏನ್ ಮಾಡ್ಬೇಕಪ್ಪ ಅಂದ್ರೆ ಬೈ ಅನ್ನೋದ್ರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬೇಕಾಗುತ್ತೆ. ಬೈ ಅನ್ನೋದ್ರ ಮೇಲೆ ಕ್ಲಿಕ್ ಅನ್ನ ಮಾಡಿದ ತಕ್ಷಣ ಈ ರೀತಿ ಒಂದು ಮೊಬೈಲ್ ನಂಬರ್ ತೋರಿಸುತ್ತೆ. ಹಾಗೂ ಇಲ್ಲಿ ನೋಡ್ಬೋದು 75 ರೂಪಾಯಿ ಅಂತ ತೋರಿಸ್ತಾ ಇದೆ ಅಮೌಂಟ್ ಪೇಯಬಲ್ 75 ರೂಪಾಯಿ. ಈಗ ನೋಡ್ಬೇಕು ನೀವು, ಇಲ್ಲಿ ಬಂದು ಯು ಪಿ ಐ ಅಂತ ತೋರಿಸುತ್ತೆ. ಹಾಗೂ ಬೇರೆ ತರದ ಆಪ್ಷನ್ಗಳು ಕೂಡ ಇದೆ, ಪೇಟಿಎಮ್ಮು, ಅಮೆಜಾನ್ ಪೇ, ಜಿಯೋ ಮನಿ, ಹಾಗೂ ಪೇಟಿಎಮ್ ಪೋಸ್ಟ್ ಪೇಡು, ಈ ರೀತಿ ಆಪ್ಷನ್ಗಳು, ಹಾಗೂ ಡೆಬಿಟ್ ಕ್ರೆಡಿಟ್ ಎ ಟಿ ಎಂ ಕಾರ್ಡ್ಗಳ ಮೂಲಕನೂ ನೀವು ಇದಕ್ಕೆ ದುಡ್ಡನ್ನ ಟ್ರಾನ್ಸ್ಫರ್ ಮಾಡಿ ರೀಚಾರ್ಜ್ ಅನ್ನ ಮಾಡ್ಕೋಬೋದಾಗಿರುತ್ತೆ. ಇಲ್ಲಿ ನಾನು ಫೋನ್ ಪೇ ಅನ್ನೋದ್ರ ಮೇಲೆ ಕ್ಲಿಕ್ ಅನ್ನ ಮಾಡ್ತೀನಿ. ಈಗ ನೋಡಿ, ಫೋನ್ ಪೇ ಅನ್ನೋದ್ರ ಮೇಲೆ ಕ್ಲಿಕ್ ಅನ್ನ ಮಾಡಿದೆ, ಡೈರೆಕ್ಟ್ ನಮ್ಮ ಒಂದು ಫೋನ್ ನಲ್ಲಿರುವಂತಹ ಫೋನ್ ಪೇ ಅಕೌಂಟ್ಗೆ ಕರ್ಕೊಂಡೋಗಿ ಈಗ ನೋಡ್ಬೋದು 75 ರೂಪಾಯಿ ಅಂತ ತೋರಿಸ್ತಿದೆ. ಮೊದಲು ನಾವೇನಾದರೂ ಡೈರೆಕ್ಟ್ ಫೋನ್ ಪೇ ಮುಖಾಂತರ ಮಾಡ್ಕೊಂಡ್ರೆ 1 ರೂಪಾಯಿ ಜಾಸ್ತಿ ಆಗುತ್ತೆ. ಈಗ ನೋಡ್ಬೋದು ಇದ್ರ ಮೂಲಕ ಈಗ ನಾನು ಕ್ಲಿಕ್ ಅನ್ನ ಮಾಡ್ಕೊಂಡಿದ್ದೀನಿ, ಜಸ್ಟ್ 75 ರೂಪಾಯಿ ಅಂತ ತೋರಿಸ್ತಿದೆ. ಈಗ ನಾನು ಪೇ ಅನ್ನೋದ್ರ ಮೇಲೆ ಕ್ಲಿಕ್ ಅನ್ನ ಮಾಡಿಕೊಂಡು ರೀಚಾರ್ಜ್ ಅನ್ನ ಮಾಡ್ಕೋತೀನಿ. ಫ್ರೆಂಡ್ಸ್, ಈಗ ನೋಡಿ, ಪೇ ಅನ್ನೋದ್ರ ಮೇಲೆ ಕ್ಲಿಕ್ ಅನ್ನ ಮಾಡಿಕೊಂಡು ನನ್ನ ಒಂದು
ಪಿನ್ ಅನ್ನು ಹಾಕಿ ಈಗ ರೀಚಾರ್ಜ್ ಅನ್ನ ಮಾಡ್ತಾ ಇದ್ದೀನಿ. ನೀವು ನೋಡ್ಬೋದು, ಈಗ ನೋಡ್ಬೋದು ಪೇಡ್ 75 ಸಕ್ಸಸ್ಫುಲಿ ಅಂತ ತೋರಿಸ್ತಾ ಇದೆ. ಇಲ್ಲಿ ನೋಡ್ಬೋದು ಇಲ್ಲೂ ಕೂಡ ಬಂತು, ಇಲ್ಲಿ ನೋಡಿ ಇಲ್ಲೂ ಕೂಡ ಬಂದಿದೆ. ಜಿಯೋ ನಂಬರ್ ಟ್ರಾನ್ಸಾಕ್ಷನ್ ಹ್ಯಾಸ್ ಬೀನ್ ಸಕ್ಸಸ್ಫುಲಿ ಪ್ರೊಸೆಸ್ಡ್ ಆ್ಯಂಡ್ ಪ್ಲಾನ್ ಬೆನಿಫಿಟ್ಸ್ ವಿಲ್ ಬಿ ರಿಫ್ಲೆಕ್ಟೆಡ್ ಇನ್ ಯುವರ್ ಅಕೌಂಟ್ ಶಾರ್ಟ್ಲಿ ಅಂತ ತೋರಿಸ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು ಬರೀ 75 ರೂಪಾಯಿಲೆ ರೀಚಾರ್ಜು ಆಯಿತು, 1 ರೂಪಾಯಿ ಕೂಡ ಅಡಿಷ್ನಲ್ ಆಗಿ ಚಾರ್ಜನ್ನು ಮಾಡಲಿಲ್ಲ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಒಂದು ಮೊದಲು ನಾನು ತೋರಿಸಿದೆ ನೀವು ಡೈರೆಕ್ಟಾಗಿ ಯಾವ ರೀತಿ ಫೋನ್ ಪೇಲಿ ನೀವು ರೀಚಾರ್ಜನ್ನು ಮಾಡ್ಕೊಳಕ್ಕೆ ಹೋದರೆ 1 ರೂಪಾಯಿ 2 ರೂಪಾಯಿ 3 ರೂಪಾಯಿ ಆ ರೀತಿ ಒಂದು ಜಾಸ್ತಿ ಎಕ್ಸ್ಟ್ರಾ ಫೀಸ್ ಆಗುತ್ತೆ, ಪ್ಲಾಟ್ಫಾರ್ಮ್ ಫೀಸ್ ಅಂತ. ನೀವು ಈ ರೀತಿ ಯೂಸ್ ಮಾಡಿದ್ರೆ ಇದು ಎಲ್ಲ ಈಗ ನಾನು ತೋರಿಸಿದ್ದು ಈ ವಿಡಿಯೋದಲ್ಲಿ ಜಿಯೋ ನಂಬರ್ಗಳನ್ನ ಯಾವ ರೀತಿ ಒಂದು ರೀಚಾರ್ಜ್ ಅಮೌಂಟ್ ಇದೆ ಅದೇ ರೀಚಾರ್ಜ್ ಅಮೌಂಟನ್ನು ಪೇ ಮಾಡಿ ಯಾವ ರೀತಿ ರೀಚಾರ್ಜ್ ಮಾಡ್ಕೊಳ್ಳೋದು ಅಂತ ತೋರಿಸಿದ್ದೀನಿ. ನೀವು ಕೂಡ ಕೇಳ್ಬೋದು 1 ರೂಪಾಯಿಗೆಲ್ಲ ಏನು ಅಂತ, 1 ರೂಪಾಯಿಗೂ ಬೆಲೆ ಇದೆ ಅಂತ ನಿಮ್ಗಾಗಲೇ ಗೊತ್ತಿರುತ್ತೆ ಎಷ್ಟೊಂದು ವಿಷಯಗಳಲ್ಲಿ. ಈಗ ಕಂಡಕ್ಟ್ರು ಬಸ್ಸಲ್ಲಿ 1 ರೂಪಾಯಿ ಅವನು ಚೇಂಜ್ ಕೊಡಲಿಲ್ಲ ಅಂದರೆ ನಡೆಯುತ್ತೆ, ಬಟ್ ನಾವು 1 ರೂಪಾಯಿ ಕಮ್ಮಿ ಕೊಟ್ಟರೆ ಅದನ್ನು ಅವನು ಒಪ್ಪೋದಿಲ್ಲ. ನೀವು ಇದನ್ನು ಎಷ್ಟೊಂದು ಸತಿ ಎಕ್ಸ್ಪೀರಿಯೆನ್ಸ್ ಮಾಡಿರ್ತೀರಿ ಅಂತ ಅನ್ಕೋತೀನಿ. 1 ರೂಪಾಯಿಗೂ ತುಂಬ ಪವರ್ ಇದೆ ಗುರು. ಇದಿಷ್ಟು ಇವತ್ತಿನ ಈ ವಿಡಿಯೋ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿರಪ್ಪ.